ಏನಿಲ್ಲ ಐಶ್ವರ್ಯ, ಈ ಸೌಂದರ್ಯದ ಸೊಬಗನ್ನು ಸವಿತಾ ನಿಂತಿದ್ದೆ ಅಷ್ಟೇ. ಸಂತೋಷ್ ನೋಡಿ, ಬಹಳ ದಿನಗಳಿಂದ ನಿಮ್ಮಲ್ಲಿ ಒಂದು ಮಾತು ಕೇಳಬೇಕಂತ ಅನ್ಕೊಂಡಿದ್ದೀನಿ. ನೀವು ಬೇಜಾರಾಗೋದಿಲ್ಲ ತಾನೆ? ಹಾಗೇನಿಲ್ಲ, ಕೇಳು ಐಶ್ವರ್ಯ, ಅದು ಯಾವ ಮಾತು? ಸಂತೋಷ್ ನೋಡಿ, ಹೆಣ್ಣಿಂದ ನಾಚಿಕೆಯನ್ನು ಬಿಟ್ಟು ನಾನು ನಿಮ್ಮಲ್ಲಿ ಒಂದು ಮಾತು ಕೇಳುತ್ತೇನೆ. ಆದರೆ ನನ್ನ ಮಾತನ್ನು ತಿರಸ್ಕರಿಸಬಾರದು. ಐಶ್ವರ್ಯ, ನೀನು ಕೇಳುವ ಮಾತು ಒಳ್ಳೆಯದಾಗಿದ್ದರೆ ಖಂಡಿತವಾಗಲು ನಾನು ತಿರಸ್ಕರಿಸುವುದಿಲ್ಲ. ಅದೇನಂತ ಬೇಗ ಹೇಳು ಐಶ್ವರ್ಯ, ಕಾಲೇಜ್ಗೆ ಸಮಯವಾಗುತ್ತಾ ಬಂತು. ಸಂತೋಷ್, ಅದು ಇದೇನು ಐಶ್ವರ್ಯ, ಚಿಕ್ಕ ಮಕ್ಕಳ ಹಾಗೆ ತಡಬಡಿಸುತ್ತಿರುವೆ ಏಕೆ? ಅದೇನಂತ ಬೇಗ ಹೇಳು ಐಶ್ವರ್ಯ, ನಿನ್ನ ಮನಸ್ಸಿನ ಮಾತನ್ನು ಕೇಳಲು ನನ್ನ ಹೃದಯವು ಮಿಡಿಯುತ್ತಿದೆ. ಸಂತೋಷ್ ನೋಡಿ, ನಾನು ಬಹಳ ದಿನಗಳಿಂದ ನನ್ನ ಮನಸ್ಸನ್ನು ಪ್ರೀತಿಸಿದ್ದೀನಿ. ಈ ನನ್ನ ಪ್ರೀತಿಯನ್ನು ನೀವು ಒಪ್ಪಿಕೊಂಡರೆ ಈ ಪ್ರಪಂಚದಲ್ಲಿ ನನ್ನಷ್ಟು ಪರಮಸುಖಿ ಬೇರೆ ಯಾರುದಿಲ್ಲ. ನೋಡು ಐಶ್ವರ್ಯ, ನಿನ್ನಲ್ಲಿ ಈಗ ಮೂಡಿರುವುದು ಪ್ರೀತಿ ಎಲ್ಲ ಕಣೆ, ಜಸ್ಟ್ ಫಾರ್ ಅಟ್ರಾಕ್ಷನ್, ಅಂದರೆ ಕೇವಲ ಆಕರ್ಷಣೆ ಅಷ್ಟೇ. ಇಂಥ ಆಕರ್ಷಣೆ ವಲಯಕ್ಕೆ ಮನಸ್ಸೋತು ನಿನ್ನ ಜೀವನವನ್ನು ಹಾಳು ಮಾಡಿಕೊಳ್ಳಬೇಡ. ಪ್ಲೀಸ್ ನನ್ನ ಮಾತು ಕೇಳು. ನೋಡಿ ಸಂತೋಷ್, ನೀನೇನು ಹೇಳಿದರೂ ನಾನು ಕೇಳೋದಿಲ್ಲ. ನೀನೇ ನನ್ನ ಪತಿ ಎಂದು ನನ್ನ ಮನಸ್ಸಿನಲ್ಲಿ ತೀರ್ಮಾನಿಸಿಬಿಟ್ಟಿದ್ದೀನಿ. ನೋಡಿ, ಈ ನನ್ನ ಪ್ರೀತಿಯನ್ನು ತಿರಸ್ಕರಿಸದೆ ಈ ನನ್ನ ಪ್ರೀತಿಯನ್ನು ಒಪ್ಪಿಕೋ ಸಂತೋಷ್, ಒಪ್ಪಿಕೋ. ಐಶ್ವರ್ಯ, ನನಗೆ ಈ ಪ್ರೀತಿ ಪ್ರೇಮದ ಮೇಲೆ ನಂಬಿಕೆ ಇಲ್ಲ. ಏಕೆಂದರೆ ಪ್ರೀತಿ ಪ್ರೇಮದ ಬಲೆಯಲ್ಲಿ ಬಿದ್ದ ಅನೇಕ ಯುವಕರು ಹುಚ್ಚರಾಗಿ ಬೀದಿ ಬೀದಿ ತಿರುಗುವುದನ್ನು ನಾನೇ ನನ್ನ ಕಣ್ಣಾರ ಕಂಡಿದ್ದೇನೆ. ಅದು ಅಲ್ಲದೆ ನಾನೊಬ್ಬ ಬಡ ಯುವಕ, ಒಂದೊತ್ತಿನ ಗಂಜಿಗೂ ಕೂಡ ಗತಿ ಇಲ್ಲದೆ ಈ ಅನಾಥನನ್ನು ಪ್ರೀತಿಸಿದರೆ ನಿನಗೆ ಸಿಗುವುದು ಪ್ರೀತಿ ಪ್ರೇಮವಲ್ಲ ಕಡೆ, ಬರೀ ಕಷ್ಟ ಕಾರ್ಪಣ್ಯಗಳ ತುಂಬಿದ ಜೀವನವೂ ಅಷ್ಟೇ. ಸಂತೋಷ್ ನೋಡಿ, ಆ ತರದ ಹೆಣ್ಣು ನಾನಲ್ಲ, ನೀನು ಅಂದುಕೊಂಡಂತ ಹೆಣ್ಣು ಕೂಡ ನಾನಲ್ಲ. ಸಂತೋಷ್, ನಿನಗೆ ಎಷ್ಟೇ ಕಷ್ಟ ಕಾರ್ಪಣ್ಯ ಬಂದರೂ ನಿನ್ನ ಪ್ರೀತಿಯ ಅರ್ಧಾಂಗಿಯಾಗಿ ನಾನು ನಿನ್ನ ಜೊತೆಯಲ್ಲಿ ಸಂಪೂರ್ಣವಾಗಿರ್ತೇನೆ. ಈ ನನ್ನ ಪ್ರೀತಿಯನ್ನು ತಿರಸ್ಕರಿಸದೆ ಈ ನನ್ನ ಪ್ರೀತಿಯನ್ನು ಒಪ್ಪಿಕೋ ಸಂತೋಷ್, ಒಪ್ಪಿಕೋ. ಐಶ್ವರ್ಯ, ನೀನು ಏನೇ ಹೇಳಿದರೂ ಸಹ ನಿನ್ನ ಮೇಲೆ ನನಗೆ ಸ್ನೇಹ ಭಾವನೆ ಹೊರತು ಪ್ರೀತಿ ಭಾವನವಿಲ್ಲ. ನಾವಿಬ್ಬರು ಹೀಗೆ ಸ್ನೇಹಿತರಾಗಿ ಇರೋಣ. ಸಂತೋಷ್, ಅದು ಹೇಗೆ ಸಾಧ್ಯ? ನೋಡು, ನೀನೇ ನನ್ನ ಪತಿ ಎಂದು ನಾನು ತೀರ್ಮಾನಿಸಿಬಿಟ್ಟಿದ್ದೀನಿ. ಒಂದು ವೇಳೆ ನೀನು ನನ್ನ ಪ್ರೀತಿಯನ್ನು ಒಪ್ಪದೇ ಹೋದರೆ ನಾನು ಹುಚ್ಚಿಯಾಗಿ ಬಿಡ್ತೀನಿ ಸಂತೋಷ್, ಹುಚ್ಚಿಯಾಗಿ ಬಿಡ್ತೀನಿ. ಪ್ಲೀಸ್ ನನ್ನ ಪ್ರೀತಿಯನ್ನು ಒಪ್ಪಿಕೋ ಸಂತೋಷ್, ಒಪ್ಪಿಕೋ. ಸರಿ ಐಶ್ವರ್ಯ, ನಿನ್ನ ಪ್ರೀತಿಯನ್ನು ನಾ ಮನಸಾರಿ ಒಪ್ಪಿಕೊಂಡಿದ್ದೇನೆ. ಆದರೆ ನಿನ್ನ ಪ್ರೀತಿಯನ್ನು ನಾ ಮನಸಾರಿ ಒಪ್ಪಿಕೊಂಡಿದ್ದೇನೆ. ಆದರೆ ಈಗ ಸಂತೋಷ್, ಆದರೆ ತುಂಬಾ ಸುಮ್ಮನೆ ಅದಲ್ಲ ಆ ನಿನ್ನ ಮಾತಿನಿಂದ ಸಂಪೂರ್ಣಿಸಬಾರದೆ. ಅದೇ ಐಶ್ವರ್ಯ, ಪ್ರೀತಿ ಪ್ರೇಮ ಎಂದರೆ ನಂಬಿಕೆ ಇಲ್ಲದ ನಾನು ನನ್ನ ಜೀವನದಲ್ಲಿ ಪ್ರಥಮ ಬಾರಿಗೆ ನಿನ್ನನ್ನು ಪ್ರೀತಿಸುತ್ತೇನೆ. ಐಶ್ವರ್ಯ, ಆಕಾಶದಲ್ಲಿ ಹಾರುತ್ತಿರುವ ಆ ಎರಡು ಹಕ್ಕಿಗಳಂತೆ ನಾವು ಇರಬೇಕು. ಮುಂದೆ ನಮ್ಮ ಜೀವನದಲ್ಲಿ ಎಂತಹ ಬಿರುಗಾಳಿ ಬೀಸಿದರೂ ಸಹ ನನ್ನಿಂದ ನಿನ್ನ ದೂರವಾಗಬಾರದು. ಓಕೆನಾ ಸಂತೋಷ್? ನನಗೆ ಎಷ್ಟೊಂದು ಸಂತೋಷ ಆಗ್ತಿದೆ ಗೊತ್ತಾ? ಈ ಪ್ರೀತಿ ನಿನ್ನೆಲ್ಲಿ ಒಪ್ಪಿಕೊಂಡು ಅಂದ್ಕೊಂಡಿದೆ, ಕೊನೆಗೂ ಒಪ್ಪಿಕೊಂಡ್ರಲ್ಲ. ಐ ಲವ್ ಯು ಸಂತೋಷ್, ಐ ಲವ್ ಯು. ಐ ಲವ್ ಯು ಐಶ್ವರ್ಯ, ಐ ಲವ್ ಯು. ಐಶು, ಈ ನಮ್ಮ ಪ್ರೀತಿಯ ಚಲಿಸಿದ ಸಭೆ ನೆನಪಿಗಾಗಿ ಉಡುಗೊರೆಯಾಗಿ ಏನನ್ನು ನೀಡುವುದಿಲ್ಲವೇ? ಸಂತೋಷ್, ಈ ಶುಭ ಸಮಯದಲ್ಲಿ ನೀನು ಏನ್ ಕೇಳಿದರೇನೋ ನಾನು ಕೊಡ್ತೀನಿ. ಅದೇನಂತ ಧಾರಾಳವಾಗಿ ಕೇಳಿ ಸಂತೋಷ್. ಈ ನನ್ನ ಕೆನ್ನೆಯ ತಾಳ ಪತ್ರದ ಮೇಲೆ ಕಂಡೇಳನಂತಿರುವ ನಿನ್ನ ತುಟಿಗಳಿಂದ ಒಂದೇ ಒಂದು ಸಿಹಿಯಾದ ಮುತ್ತನ್ನು ನೀಡುವೆಯಾ? ಸಂತೋಷ್, ಈ ನನ್ನ ಪ್ರೀತಿಯ ಪ್ರಿಯತಮ ಕೇಳಬೇಕಾದ್ರೆ ನಾನೇಕೆ ಬೇಡನಲ್ಲಿ? ಇಲ್ಲ ಎನ್ನಲಾರೆ. ಆಯ್ತು ಸಂತೋಷ್, ನಿನ್ನಿಷ್ಟ ಅಂತೂ ನನ್ನಿಷ್ಟ.